ಎಲ್ಲರಿಗೂ ನಮಸ್ತೆ. ಭಾರತೀಯ ಸಂಸ್ಕೃತಿಯಲ್ಲಿ ಪವಿತ್ರ ಸ್ಥಾನ ಪಡೆದ ಹೂವು ಸಂಪಿಗೆ ಹೂವು. ಸುವಾಸನೆ ಮತ್ತು ಔಷಧೀಯ ಗುಣಗಳಿಗೂ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಖ್ಯಾತ ಸಾಹಿತಿಯಾದ ರವೀಂದ್ರನಾಥ ಟ್ಯಾಗೂರ್ ರವರು ದ ಚಂಪಾ ಫ್ಲವರ್ ಸಂಪಿಗೆ ಎಂಬ ಕವನದಲ್ಲಿ ಮಗು ಮತ್ತು ತಾಯಿಯ ನಡುವಿನ ಮುಗ್ಧ ಪ್ರೀತಿಯನ್ನು ಬಹಳ ಸೊಗಸಾಗಿ ವರ್ಣಿಸಿರುತ್ತಾರೆ. ಆ ಕವನದ ಸಾಲುಗಳು ಈ ರೀತಿಯಾಗಿದೆ. ಕವನ ಸಂಪಿಗೆ ಹೂವು. ಅಮ್ಮ, ನಾನೊಂದು ವೇಳೆ ಕೇವಲ ತಮಾಷೆಗಾಗಿ ಆ ಎತ್ತರದ ಸಂಪಿಗೆ ಮರದ ಕೊಂಬೆಯ ಮೇಲೆ ಒಂದು ಪುಟ್ಟ ಸಂಪಿಗೆ ಹೂವಾಗಿ ಅರಳಿದರೆ, ಗಾಳಿಯಲ್ಲಿ ನಗುತ್ತಾ ತೂಗುತ್ತಾ ಹೊಸ ಚಿಗುರೆಲೆಗಳ ಮೇಲೆ ನರ್ತಿಸುತ್ತಿದ್ದರೆ, ನಿನಗೆ ನಾನು ತಿಳಿಯುವೆನೆ ಅಮ್ಮ, ನೀನು ಪುಟ್ಟ ಎಲ್ಲಿದ್ದೀಯ ನೀನು ಎಂದಾಗ ನಾನು ನನ್ನೊಳಗೆ ನಗುತ್ತಾ ಮೌನವಾಗಿರುವ ದಾಟಿ, ಮೆಲ್ಲನೆ ನನ್ನ ದಳಗಳನ್ನು ತೆರೆದು ನೀನು ಮಾಡುವ ಕೆಲಸಗಳನ್ನು ಕಣ್ತುಂಬ ನೋಡುವುದು. ನೀನು ಸ್ನಾನ ಮುಗಿಸಿ ಒದ್ದೆ ಕೂದಲನ್ನು ಹೆಗಲ ಮೇಲೆ ಹರವಿ ಸಂಪಿಗೆ ಮರದ ನೆರಳಿನ ಕೆಳಗೆ ನಡೆದು ಪ್ರಾರ್ಥನೆ ಮಾಡುವ ನಿನ್ನ ಪುಟ್ಟ ಅಂಗಳಕ್ಕೆ ಹೋದಾಗ ನಿನಗೆ ಹೂವಿನ ಮಧುರ ಪರಿಮಳ ಆವರಿಸುವುದು. ಆದರೆ ಆ ಸುಗಂಧ ನಿನ್ನ ಮಗನದೇ ಎಂದು ನಿನಗೆ ತಿಳಿಯುವುದೇ ಅಮ್ಮ? ಮಧ್ಯಾಹ್ನದ ಊಟದ ನಂತರ ನೀನು ಕಿಟಕಿಯ ಬಳಿ ಕುಳಿತು ಗಮನವಿಟ್ಟು ರಾಮಾಯಣವನ್ನು ಓದುತ್ತಿರುವಾಗ ಮರದ ನೆರಳು ನಿನ್ನ ತಲೆಗೂದಲು ಹಾಗೂ ಮಡಿಲ ಮೇಲೆ ಬಿದ್ದಾಗ ನಾನು ನನ್ನ ಪುಟ್ಟ ನೆರಳನ್ನು ನೀನು ಓದುತ್ತಿರುವ ಪುಟದ ಮೇಲೆಯೇ ಮೂಡಿಸುವೆ. ಆದರೆ ಅದು ನಿನ್ನ ಮುದ್ದಿನ ಮಗನ ಪುಟ್ಟ ನೆರಳೆಂದು ನೀನು ಊಹಿಸುವೆಯ ಅಮ್ಮ? ಸಂಜೆ ನೀನು ಕೈಯಲ್ಲಿ ಉರಿಯುವ ದೀಪ ಹಿಡಿದು ದನದ ಕೊಟ್ಟಿಗೆಯ ಕಡೆಗೆ ಹೆಜ್ಜೆ ಇಡುವಾಗ ನಾನು ದುಮ್ಮನೆ ಮತ್ತೆ ಕೆಳಗೆ ಉರುಳಿ ಮತ್ತೆ ನಿನ್ನದೇ ಪುಟ್ಟ ಮಗನಾಗಿ ಬಿಡುವೆ. ನನಗೊಂದು ಕತೆ ಹೇಳು ಅಮ್ಮ ಎಂದು ನಿನ್ನನ್ನು ಕಾಡುವೆ. ಆಗ ನೀನು ಎಲ್ಲಿದ್ದೆ ಇಷ್ಟು ತನಕ ಹಠಮಾರಿ ಮಗು ಎನ್ನುವೆ. ನಾನು ಮಾತ್ರ ನಗುತ್ತಾ ನಾನು ನಿನಗೆ ಹೇಳುವುದಿಲ್ಲ ಅಮ್ಮ ಎನ್ನುವೆ. ಇಲ್ಲಿ ಮಗುವು ಪ್ರಕೃತಿಯ ಅಥವಾ ಹೂವಿನ ಭಾಗವಾಗಿ ತಾಯಿಯೊಂದಿಗೆ ಕಣ್ಣಾಮುಚ್ಚಾಲೆ ಆಡುವಂತಹ ಒಂದು ಕಲ್ಪನೆಯನ್ನು ಊಹಿಸಬಹುದು. ತಾಯಿ ತನ್ನ ದಿನನಿತ್ಯದ ಕೆಲಸದ ಒತ್ತಡದಲ್ಲಿದ್ದರೂ ಮಗು ಸದಾ ತಾಯಿಯ ಜೊತೆಗೇ ಇರಲು ಬಯಸುತ್ತದೆ. ಮಗು ಹೂವಾಗಿ ಬದಲಾದರೂ ಅದರ ಪರಿಮಳ ಮತ್ತು ನೆರಳು ತಾಯಿಯನ್ನು ಸದಾ ಕಾಯುತ್ತಿರುವಂತಹ ಒಂದು ಅವಿನಾಭಾವ ಸಂಬಂಧವನ್ನು ಈ ಸಂಪಿಗೆ ಹೂವು ಕವನದಲ್ಲಿ ನಾವು ತಿಳಿಯಬಹುದಾಗಿದೆ. ಥ್ಯಾಂಕ್ ಯು.